ಅನ್ನಭಾಗ್ಯ ಫಲಾನುಭವಿಗಳಿಗೆ ಹಣ ಹಾಕುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತು ಕೊಟ್ಟಿದ್ದೇವೆ, ಅಕ್ಕಿ ಸಿಗೋವರೆಗೂ ಹಣ ಕೊಡ್ತೇವೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಆಹಾರ ಸಚಿವರು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅನ್ನಭಾಗ್ಯ ಫಲಾನುಭವಿಗಳು ಹಾಗೆಯೇ ಅವರ ಖಾತೆಗೆ ಹಣ ಹೋಗಲಿದೆ. ಹೆಚ್ಚು ಕಮ್ಮಿ 80-85% ಅಕೌಂಟ್ಗೆ ಏನು ಅಕೌಂಟ್ ಟ್ರೇಸ್ ಆಗಿವೆ. ಉಳಿದ 15-20% ಖಾತೆಗಳು ಇನ್ನೂ ಟ್ರೇಸ್ ಆಗಬೇಕು. ಆಧಾರ್ ಲಿಂಕ್ ಖಾತೆಗೆ ಹಣ ಕೊಡಿ ಅಂದರೆ ಹಾಕ್ತೇವೆ ಎನ್ನುವುದಾಗಿ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಖಂಡಿತ ನಾವು ಮಾತು ಕೊಟ್ಟಿದ್ದೀವಿ ಅವ್ರಿಗೆಲ್ಲ, ಅಕ್ಕಿ 5 ಕೆಜಿ ಅಕ್ಕಿ, ಅಕ್ಕಿ ಸಿಗೋವರೆಗೂ ಅಕ್ಕಿ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಫುಡ್ ಮಿನಿಸ್ಟ್ರು ಎಲ್ಲ ಥರದ ಪ್ರಯೋಗ ಆಪ್ಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ನುಡಿದಂತೆ ನಡಿಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಸಲಹೆಗಳನ್ನು ಬೇರೆ ಪಾರ್ಟಿಯವರೆಲ್ಲ ನಮ್ಗೆ ಕೊಟ್ಟಿದ್ರು, ಹಣಾರು ಕೊಡಿ ಅಂತ. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಅವ್ರವ್ರ ಅಕೌಂಟ್ಗೆ ಹೋಗ್ತದೆ. ಹೆಚ್ಚು ಕಮ್ಮಿ 80-85% ಅಕೌಂಟ್ ಎಲ್ಲ ಟ್ರೇಸ್ ಆಗಿದೆ. ಇನ್ನೊಂದು 15-20% ಯಾವಾಗ ಅಕೌಂಟ್ನ ಅದು ಸೆಪ್ರೇಟ್ ಮಾಡ್ಕೊಳ್ತಾರೆ. ಈಗ ನಮ್ಮ ಆಧಾರ್ ಲಿಂಕ್ಗೆ ಅವ್ರ ಅಕೌಂಟ್ ಎಲ್ಲ ಆಗಿದೆ, ಅದೇ ಲಿಂಕ್ ಕೊಡಿ ಅಂದರೆ ಅದೇ ಲಿಂಕ್ ಅದೇ ವೋಟ್ ಇದು ಅಕೌಂಟ್ಗೆ ಹೋಗ್ತದೆ. ಮಿಕ್ಕಿದ್ದು ಏನಾದ್ರು ಬೇರೆ ಅಕೌಂಟ್ ಬೇಕು ಅಂದರೆ ಅವ್ರಿಗೆ ಕೊಡ್ತಾರೆ, ಆ ಅಕೌಂಟ್ಗೆ ನಾವು ಕಳಿಸ್ಕೊಡ್ತೀವಿ. ಖಂಡಿತ ನಾವು ಮಾತು ಕೊಟ್ಟಿದ್ದೀವಿ ಅವ್ರಿಗೆಲ್ಲ, ಅಕ್ಕಿ 5 ಕೆಜಿ ಅಕ್ಕಿ, ಅಕ್ಕಿ ಸಿಗೋವರೆಗೂ ಅಕ್ಕಿ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಫುಡ್ ಮಿನಿಸ್ಟ್ರು ಎಲ್ಲ ಥರದ ಪ್ರಯೋಗ ಆಪ್ಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ನುಡಿದಂತೆ ನಡಿಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಸಲಹೆಗಳನ್ನು ಬೇರೆ ಪಾರ್ಟಿಯವರೆಲ್ಲ ನಮ್ಗೆ ಕೊಟ್ಟಿದ್ರು, ಹಣಾರು ಕೊಡಿ ಅಂತ. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಅವ್ರವ್ರ ಅಕೌಂಟ್ಗೆ ಹೋಗ್ತದೆ. ಹೆಚ್ಚು ಕಮ್ಮಿ 80-85% ಅಕೌಂಟ್ ಎಲ್ಲ ಟ್ರೇಸ್ ಆಗಿದೆ. ಇನ್ನೊಂದು 15-20% ಯಾವಾಗ ಅಕೌಂಟ್ನ ಅದು ಸೆಪ್ರೇಟ್ ಮಾಡ್ಕೊಳ್ತಾರೆ. ಈಗ ನಮ್ಮ ಆಧಾರ್ ಲಿಂಕ್ಗೆ ಅವ್ರ ಅಕೌಂಟ್ ಎಲ್ಲ ಆಗಿದೆ. ಇನ್ನೊಂದು ಕಡೆಯಲ್ಲಿ 10 ಕೆಜಿ ಅಕ್ಕಿ ಕೊಡಿ ಅಂತ ಬಿಜೆಪಿಯವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರ ಡಬಲ್ ಸ್ಟ್ಯಾಂಡ್ ಬಗ್ಗೆ ನನಗೆ ಗೊತ್ತಿದೆ. ಬಿಜೆಪಿಯವರ ಹೋರಾಟ ಮಾಡುವುದಕ್ಕೆ ನಾವು ಯಾವುದೇ ಕಾರಣಕ್ಕೂ ತಡೆಯೋದಿಲ್ಲ ಅವರ ಹೋರಾಟವನ್ನು. ಹೀಗಂತ ಬೆಂಗಳೂರಿನಲ್ಲಿ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಗ್ಯಾರಂಟಿಗಳನ್ನು ಬಿಜೆಪಿಯವರು ಪ್ರಚಾರ ಮಾಡ್ತಿದ್ದಾರೆ, ನಮ್ಮ ಮೇಲೆ ಕೇಂದ್ರ ಬಿಜೆಪಿ ಸರ್ಕಾರ ಗದಾಪ್ರಹಾರ ಮಾಡ್ತಾ ಇದೆ ಅಂತ ಅವರು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸುವಂಥ ಕೆಲಸವನ್ನು ಮಾಡಿದ್ದಾರೆ. ಡಬಲ್ ಸ್ಟ್ಯಾಂಡರ್ಡ್ ಗೊತ್ತಾಗ್ತಾ ಇದೆಯಲ್ಲ ಅವರ ಎರಡನೇ ಮಾತು, ನಾವು ಯಾರ ಮಾತು ಕೇಳೋಣ? ಸದನದೊಳಗೆ ಮತ್ತೆ ಹೊರಗೆ ಪ್ರತಿಭಟನೆ ಮಾಡೋದಕ್ಕೆ ರೆಡಿ ಇದ್ದಾರೆ. ಬಹಳ ಸಂತೋಷ, ಅವ್ರಿಗೆ ನಾವು ಯಾರು ತಡೆಯಲ್ಲ, ಹೋರಾಟ ಮಾಡ್ತಾ ಇರ್ಬೇಕು ಅವರು. ನಾವು ಹಿಂದೆ ಹಿಡಿದೀವಿ, ನಿಮ್ಮ ಮಾತಿಗೆ ನೀವು ಹೋರಾಟ ಫಸ್ಟ್ ಮಾಡಿ. ನೀವೇನು ಭರವಸೆ ಕೊಟ್ಟಿದ್ರಲ್ಲ ಜನತೆಗೆ, ಪಾರ್ಲಿಮೆಂಟ್ಗೆ ಭರವಸೆ ಕೊಟ್ಟಿದ್ರಲ್ಲ, ನಿಮ್ಮ ಮ್ಯಾನಿಫೆಸ್ಟೋ ಐತಲ್ಲ ಫಸ್ಟು, ಅದಕ್ಕೆ ನಿಮ್ಮ ಹೋರಾಟ. ಪಾಪ ಅಟ್ಲೀಸ್ಟ್ ನಮ್ಮ ಸ್ಕೀಮ್ಸ್ನೆಲ್ಲ ಸ್ವಲ್ಪ ಅವರು ಪ್ರಚಾರಕ್ಕೆ ತರ್ತಾ ಇದ್ದಾರಲ್ಲ, ನಮ್ಗೆ ಭಾಳ ಸಂತೋಷ. ಜನಕ್ಕೆ ಗೊತ್ತಾಗ್ತಾ ಇದೆ ನಾವು ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಬಡವ್ರ ಮೇಲೆ ಯಾವ ರೀತಿ ಬಿ ಜೆ ಪಿ ಸರ್ಕಾರ ಗದಾ ಪ್ರಭಾವ ಮಾಡ್ತಾ ಇದೆ, ಬಡವ್ರಿಗೆ ಅಕ್ಕಿ ಕೊಡತ್ತಲ್ಲ ರಾಜಕಾರಣ ಮಾಡ್ತಾ ಇದೆ. ನಮ್ಮ ಗೋಡನ್ಗಳಲ್ಲಿ, ಕರ್ನಾಟಕದಲ್ಲಿರೋಂಥ ಎಫ್ ಸಿ ಗೋಡನ್ನಲ್ಲಿ ಎಲ್ಲ ಹುಳ ಹಿಡಿತಾ ಇದೆ, ಹುಳ ಹಿಡಿತಾ ಇದೆ. ಅದು ಅವ್ರಿಗೆ ಹುಳ ಹಿಡಿದ್ರೂ ಪರವಾಗಿಲ್ಲ, ಅಕ್ಕಿ ಮಾತ್ರ ಕಾಂಗ್ರೆಸ್ ಒಳ್ಳೆಯಸು ಬಂದ್ಬಿಡ್ತದೆ ಅಂತೇಳಿ ಅವರು ಅಕ್ಕಿ ಕೊಡ್ತಾ ಇಲ್ಲ. ಅವ್ರು ಕೊಡದೆ ಹೋದರೂ ಚಿಂತೆ ಇಲ್ಲ. ನಾವಂತೂ ಮುಂದಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ, ಲಾಂಗ್ ಟರ್ಮ್ ಏನು ಬೇಕೋ ನಾವು ವ್ಯವಸ್ಥೆ ಮಾಡ್ತೀವಿ. ಸದ್ಯಕ್ಕೆ ಬೇಕಾದ್ರೆ 1-2 ತಿಂಗಳು ಬೇಕಾದ್ರೆ ಖರೀದಿ ಮಾಡಿ ತಂದು ಕೊಟ್ಬಿಡ್ಬೋದಾಯ್ತು. ಅದು ಅವ್ರಿಗೆ ಹೇಳ್ದು ನಾವು ನಮಗೆ ಕಂಟಿನ್ಯೂಸ್ ಸಪ್ಲೈ ಬೇಕು, ನಾವೇನು ಪ್ರೈಸ್ ಫಿಕ್ಸ್ ಮಾಡಿದ್ವಿ. ಮತ್ತು ನಮ್ಮ ರಾಜ್ಯದಲ್ಲಿ ಕೂಡ ಎನ್ಕರೇಜ್ ಮಾಡ್ತೀವಿ, ಯಾರು ಬೆಳೆಯೋರಿದ್ದರೆ ನಮಗೇನು ರಾಷ್ಟ್ರ ಮಟ್ಟದಲ್ಲಿ ಏನು ಖರೀದಿ ಮಾಡ್ತಾ ಇದ್ದಾರೆ ಆ ಬೆಲೆಗೆ ನಮ್ಗೆ ಸಿಕ್ಕೋದಾದರೆ ನಾವು ನಮ್ಮ ರೈತರಿಗೂ ನಾವು ಮಾನಸಿಕವಾಗಿ ಅವ್ರಿಗೆ ತಯಾರು ಮಾಡೋಕ್ಕೆ ನಾವೆಲ್ಲ ಸಜ್ಜಾಗ್ತಾ ಇದ್ದೀವಿ. ಅದೇ ಅವ್ರ ಡಬಲ್ ಸ್ಟ್ಯಾಂಡರ್ಡ್ ಗೊತ್ತಾಗ್ತಾ ಇದೆಯಲ್ಲ ಅವರ ಎರಡನೇ ಮಾತು, ನಾವು ಯಾರ ಮಾತು ಕೇಳೋಣ? ಸದನದೊಳಗೆ ಮತ್ತೆ ಹೊರಗೆ ಪ್ರತಿಭಟನೆ ಮಾಡೋದಕ್ಕೆ ರೆಡಿ ಇದ್ದಾರೆ. ಬಹಳ ಸಂತೋಷ, ಅವ್ರಿಗೆ ನಾವು ಯಾರು ತಡೆಯಲ್ಲ, ಹೋರಾಟ ಮಾಡ್ತಾ ಇರ್ಬೇಕು ಅವರು. ನಾವು ಹಿಂದೆ ಹಿಡಿದೀವಿ, ನಿಮ್ಮ ಮಾತಿಗೆ ನೀವು ಹೋರಾಟ ಫಸ್ಟ್ ಮಾಡಿ. ನೀವೇನು ಭರವಸೆ ಕೊಟ್ಟಿದ್ರಲ್ಲ ಜನತೆಗೆ, ಪಾರ್ಲಿಮೆಂಟ್ಗೆ. ತಮಿಳುನಾಡು ರಾಜ್ಯಕ್ಕೆ ನೀರು ಬಿಡದ ವಿಚಾರಕ್ಕೆ ಸಂಬಂಧಿಸಿದಂತೆ ನಮಗೆ ಹಾಗೇನೆ ತಮಿಳುನಾಡು ಇವರ ನಡುವೆ ಯಾವುದೇ ವೈಷಮ್ಯ ಇಲ್ಲ, ತಮಿಳುನಾಡು ಜೊತೆ ಜಗಳ ಆಡೋಕೆ ನಮಗೆ ಇಷ್ಟ ಇಲ್ಲ. ಹೀಗಂತ ಬೆಂಗಳೂರಿನಲ್ಲಿ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇರೆ ಯಾವ ವಿಚಾರಕ್ಕೂ ಯುದ್ಧ ಮಾಡೋಕ್ಕೆ ಇಷ್ಟ ಇಲ್ಲ, ಬಗೆಹರಿಸಿಕೊಳ್ಳೋಣ ಎಂಬ ಆಸೆ ನಮ್ಮದು ಅಂತ ಅವ್ರು ಹೇಳಿದ. ಇನ್ನೊಂದು ಕಡೆಯಲ್ಲಿ ತಮಿಳುನಾಡಿಗೆ ನೀರು ಬಿಡದ ವಿಚಾರಕ್ಕೆ ಸಂಬಂಧಿಸಿದಂತೆ ಕೂಡ ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ಅವ್ರ ಜೊತೆ ನಮಗೆ ಜಗಳ ಆಡೋಕ್ಕೆ ಇಷ್ಟ ಇಲ್ಲ ಎನ್ನುವಂಥದ್ದಾಗಿ ಹೇಳಿಕೆಯನ್ನು ಕೂಡ ಡಿ ಕೆ ಶಿವಕುಮಾರ್ ನೀಡಿದ್ದಾರೆ. ಏನಿಲ್ಲ, ನಾವು ಜಗಳ ಮಾಡಕ್ಕೆ ಇಷ್ಟ ಇಲ್ಲ, ತಮಿಳ್ನಾಡು ಹತ್ರ ನಾವು ಜಗಳ ಮಾಡಕ್ಕೆ ಇಷ್ಟ ಇಲ್ಲ. ಅವರು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿದ್ದಾರೆ, ಈ ಕೋಲಾರು ಇಟ್ಟುಮಕೂರು ಕಡೆ ನೀರಿಗೆ ಒಂದು ಆರ್ಡರ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟು. ಎಷ್ಟೋ ಒಳಗಡೆ ನೀವೊಂದು ನೋಟಿಫಿಕೇಶನ್ ಮಾಡಬೇಕಂತ ನಾವು ಅದನ್ನು, ಅವ್ರ ವಾಸ್ತಂಶ ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣ್ತದೆ, ಯಾವ ನೀರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಕೆಲವರೆಲ್ಲ ಈಗ ನಾವು, ನಿಮ್ಗೆ ಗೊತ್ತಿದೆಯಲ್ಲ ಕೋಲಾರಲ್ಲೆಲ್ಲ ಕೆರೆಗಳು ನೀರು ತುಂಬಿಸಿರೋದು, ಕ್ಲೀನ್ ಮಾಡಿರೋದು, ಆ ಇದ್ರ ನೀರು ಅಂತ ಹೇಳಿ. ಮತ್ತು ಬೇರೆ ಯಾವುದೇ ವಿಚಾರಕ್ಕೂ ನಾವು ಯುದ್ಧ ಮಾಡೋಕ್ಕೆ ಅಂತ ಹೇಳಿಲ್ಲ. ಅವರು ನಮ್ಮ ಬ್ರದರ್ಸ್, ಚೆನ್ನಾಗಿದ್ದೇನೆ ಅಲ್ಲಿರೋರು ಇಲ್ಲಿ ಕೆಲಸ ಮಾಡ್ತಾರೆ, ಇಲ್ಲಿರೋ ಕೆಲಸ ಮಾಡ್ತಾಯಿದ್ದಾರೆ. ಈ ಸಾವಿರಾರು ಲಕ್ಷಾನ್ ಜನ ಹೊಸೂರಿಂದ ಬರ್ತಾಯಿದ್ದಾರೆ, ಇಲ್ಲಿಂದ ಹೋಗ್ತಾಯಿದ್ದಾರೆ. ಅದಕ್ಕೆ ಏನಾದ್ರು ಒಂದು ಸಂದರ್ಭ ಇದ್ರೆ ನಾವು ಕೂತ್ಕೊಂಡು. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.